ಐಟಂ ಯಾವುದೇ ಇರಲಿ ಟ್ರೈ ಮಾಡಿ ಆಚಿ ಚಿಕನ್ ಮಸಾಲಾ. ಆಚಿ ಚಿಕನ್ ಮಸಾಲಾ ಮಿತ ಬಳಕೆ ಮಾಡಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗಾಗಲೇ ದೇಶದ ಜನತೆಯನ್ನ ಉದ್ದೇಶಿಸಿ ಮಾತನಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮೋದಿ ಅವರ ಮಾತಿಗೆ ಕಾಂಗ್ರೆಸ್ ಯಾಕೆ ಕ್ಯಾತೆ ತೆಗೀತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ನೆಹರು ಚಿನ್ನ ಕೇಳಿದ್ರು, ಶಾಸ್ತ್ರೀಜಿ ಊಟ ಬಿಡುವುದಕ್ಕೆ ಹೇಳಿದ್ರು. ಯಾಕದೆಲ್ಲ ನೆನಪಿಲ್ವಾ ಅನ್ನುವಂಥ ವಿಚಾರವನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ವ್ಯಕ್ತಪಡಿಸಿದ್ದಾರೆ. ಸಂಕಷ್ಟದ ಕಾಲದಲ್ಲಿ ನಾವೆಲ್ಲ ದೇಶದ ಪರವಾಗಿ ನಿಲ್ಲಬೇಕು ಅನ್ನುವಂಥ ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ರವಾನೆ ಮಾಡಿದ್ದಾರೆ. ಅನಗತ್ಯವಾಗಿ ವಾಹನ, ತೈಲ ಬಳಕೆಗೆ ಬ್ರೇಕ್ ಹಾಕಬೇಕು, ಹೀಗೆ ಹಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಪಾಕ್ನಲ್ಲಿ ಹಾಹಾಕಾರ ಇದೆ, ಆದರೆ ಭಾರತದಲ್ಲಿ ಸುರಕ್ಷಿತ ವಾತಾವರಣ ಇದೆ ಅಂತ ಆರ್ ಅಶೋಕ್ ಅವರು ಹೇಳಿದ್ದಾರೆ. ಬಡ್ಕಂತೀರಾ ನೀವು? ಯಾಕೆ ಬಾಯ್ ಬಡ್ಕಂತ ಇದ್ದೀರಾ? ಹೇಳ್ಬೇಕಲ್ಲ ನೀವು. ನಾವಿದ್ದಾಗ ನಾವ್ ಈ ತರ ಮಾಡಿಲ್ಲ. ಕಾಂಗ್ರೆಸ್ ಪಾರ್ಟಿ ಇದ್ದಾಗ ದೇಶದಲ್ಲಿ ನಾವು ಯಾವತ್ತೂ ಕೂಡ ಈ ತರ ನಿರ್ಬಂಧಗಳನ್ನ ಹಾಕಿಲ್ಲ. ಧೈರ್ಯವಾಗಿ ಹೇಳಿ, ನಿಮ್ ದಮ್ಮಿದ್ರೆ, ಆ ತರ ಗಡ್ಸಿದ್ರೆ ನಿಮ್ಗೆ ಮಾತಾಡಿ ನೋಡೋಣ. ನೆಹರು ಅವರು ಹೇಳಿದ್ರು, ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ನಿಮ್ಮ ಮನೆಗಿರೋ ಚಿನ್ನ ಎಲ್ಲ ತಂದು ದೇಶಕ್ಕೆ ಕೊಟ್ಬಿಡಿ ಅಂತ ಹೇಳಿದ್ರು. ಆನ್ ಅಫಿಷಿಯಲ್ ರೆಕಾರ್ಡ್ ಆಗೆಲ್ಲ ಮನೆಯಲ್ಲಿದ್ದಂಥ ಒಡವೆಗಳನ್ನೆಲ್ಲ ತಗೊಂಡೋಗಿ ದೇಶಕ್ಕೋಸ್ಕರ ಕೊಟ್ರು. ನರೇಂದ್ರ ಮೋದಿ ಏನಾನ ಹೇಳಿದಾರ ನಿಮ್ಮ ಮನೆಗಿರೋ ಚಿನ್ನ ತಂದು ಕೊಡು ಅಂತ ಹೇಳಿದಾರ? ಹೇಳಿ, ವ್ಯತ್ಯಾಸ ನೋಡಿ. ನರೇಂದ್ರ ಮೋದಿ ಏನ್ ಹೇಳಿದಾರೆ? ಮಿತವ್ಯಯ ಮಾಡಿ ಅಂತ ಹೇಳಿದ್ದಾರೆ. ನಿಮ್ಮ ಮನೆಗಿರೋ ತಂದ್ಕೊಡಿ ಅಂತ ಹೇಳಿಲ್ಲ. ನೀವು ಮನೆ ಆಳ್ರೋ ಹೊತ್ತು ಮನೆಯಿಂದ ತಂದ್ಕೊಡಿ ಅಂದ್ರಿ. ಗೌರವಾನ್ವಿತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾತ್ರಿ ಹೊತ್ತು ಊಟ ಬಿಡಿ ಅಂತ ಹೇಳಿದ್ರು. ದೇಶದ ಒಳಿತಿಗೋಸ್ಕರ ಕಷ್ಟದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ದೇಶದ ಜೊತೆ ನಿಲ್ಬೇಕು, ಊಟ ಬಿಡಿ ಅಂದ್ರು. ಎಲ್ಲರೂ ಊಟ ಬಿಟ್ರು, ಒಂದು ಹೊತ್ತು ಊಟ ಬಿಟ್ರು. ಸ್ವತಃ ಲಾಲ್ ಬಹದ್ದೂರ್ ಶಾಸ್ತ್ರಿ ಮನೆಯಲ್ಲೇ ಫಸ್ಟ್ ಅದರ ಪ್ರಾಯೋಗಿಕ ಆಗಿದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿ ಮನೆಯಲ್ಲೇ ಆಯ್ತು. ಅವರ ಹೆಂಡತಿ ಮಕ್ಕಳಿಗೆ ಹೇಳಿದ್ರು ಅವರು. ನಿಮ್ಮ ಚಿದಂಬರನ್ ಹೇಳಿದ್ರು, ಕಾಂಗ್ರೆಸ್ಸಿನ ಮಂತ್ರಿ ಆಗಿದ್ದಲ್ಲ ಅವರು, ಪೆಟ್ರೋಲ್ ಡೀಸೆಲ್ ನ ಕಡಿಮೆ ಯೂಸ್ ಮಾಡಿ ಅಂದ್ರು. ಚಿನ್ನ ಕಡಿಮೆ ಮಾಡಿ ಅಂದ್ರು. ವೀರಪ್ಪ ಮೊಯ್ಲಿ ಏನ್ ಹೇಳಿದ್ರು? ಕಡಿಮೆ ಮಾಡಿ ಅಂದ್ರು. ರಾತ್ರಿ ಹೊತ್ತು ಪೆಟ್ರೋಲ್ ಬಂಕೆ ಬಂದ್ ಮಾಡಿ ಅಂದ್ರು. ನರೇಂದ್ರ ಮೋದಿ ಏನಾನ ಬಂದ್ ಮಾಡಿ ಅಂತ ಹೇಳಿದಾರ? ನಿಮ್ಮ ಮನೆ ಚಿನ್ನ ತಂದು ಕೊಡು ಅಂತ ಕಾಂಗ್ರೆಸ್ ಅವ್ರಿಗೆ ಯಾರಾದ್ರೂ ಕೇಳಿದಾರ? ಅವ್ರು ಕೇಳಿರೋ ಅಂತದ್ದು